ए हेमंत, ए राजेंद्र, निन्न सुंदरवाद संसार सिडिलिन सुनामी अब्बिसि ಕೊನೆಗೆ ಸೂತ್ರವಿಲ್ಲದ ಗಾಳಿ ಪಟದಂತೆ ಆಯಿತು ನಿನ್ನ ಅಂದದ ಕುಟುಂಬ. ಲೇ ರಾಜೇಂದ್ರ, ಹೆಣ್ಣ ಹೊಲದಲ್ಲಿ ಕಾಂಚಾ ಬೆಳಿತೇನೆ ಎಂದು ಸುಳ್ಳು ಸುದ್ದಿ ಅಪ್ಪಿಸಿ ನಿನ್ನ ಮೇಲೆ ಕೆಟ್ಟ ಆರೋಪವನ್ನು ಹೊರಿಸಿ ನಿನ್ನನ್ನು ಜೇಲಿಗೆ ಕಳಿಸಿ ನನ್ನ ವಿಜಯದ ಬಾವುಟ ಹಾರಿಸಿ ನಗುವಿನ ನಾಗ ಲೋಕದಲ್ಲಿರುವನು ಈ ನರನಾಗ. ನೀನು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವತಾರ ಪುರುಷ. ನಮಸ್ಕಾರ ಬೆಂಕಿ ಹಚ್ಚಲೆ ನಿನ್ನ ನಮಸ್ಕಾರಕ್ಕೆ. ಏ ಹೇಮಂತ್, ಇಲ್ಲಿಗೆ ಬಂದ ಕಾರಣ? ಸಾಹುಕಾರ, ನಿಮ್ಮ ಹತ್ತಿರ ಹಣವನ್ನು ಕೇಳಲಿಕ್ಕೆ ಬಂದಿದ್ದೀನಿ ಸಾಹುಕಾರ. ಹಣ? ನೀನು ಹಿಂದೆ ಮಾಡಿರುವ ಸಾಲ ಇನ್ನೂ ತೀರಿಸಿಲ್ಲ, ಮತ್ತೆ ಈಗ ಹಣ ಕೇಳಲು ಬಂದಿರುವೆಯಾ? ಹಣವೆಂದರೆ ಮರದಲ್ಲಿರುವ ಹಣ್ಣೆಂದು ಮಾಡಿರುವೆಯಾ ಮಗನೇ? ಉದುರಿಸಿಕೊಂಡು ಹೋಗಲು. ಶ್ರೀಮಂತರೇ, ಹೇಗಾದ್ರೂ ಮಾಡಿ 1,00,000 ರೂಪಾಯಿ ಹಣವನ್ನು ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಹೇಮಂತ್, ಇಷ್ಟೊಂದು ಹಣ ಕೇಳಲು ಅಂತಹ ಅವಶ್ಯಕತೆ ಏನಿದೆ ನಿನಗೆ? ತಲಾಟಿ ತೀರ್ಸ. ಬಂದೆ ಹೇಳ್ರಿ ಅಪ್ಪ. ಅದನ್ನ ತಲಾಟಿ, ಹಿಂದೆ ಇವನಿಗೆ ಕೊಟ್ಟ ಸಾಲ ಎಷ್ಟಿದೆ ಬಗಲೊಳೇ ಮಗನೇ? ನೋಡಪ್ಪ ತಮ್ಮ ಹೇಮಂತ, ನಮ್ಮ ಸಾಹುಕಾರ ಕೊಟ್ಟ ಸಾಲ 4,00,000, ಅದಕ್ಕೆ ಅಸಲ ಬಡ್ಡಿ ಸೇರಿಸಿ 6,00,000 ಆಗೈತೆ ನೋಡಪ್ಪ. ನೋಡು ಹೇಮಂತ್, ಮೊದಲು ಕೊಟ್ಟು ಸಾಲ ಮುಟ್ಟಿಸು, ಆಮೇಲೆ ಮರಳಿ ಹಣ ಕೇಳು. ಹಾಗ ಹಣ ಬೇಡಿ ಸಾಹುಕಾರ, ಹಣ ಕೊಟ್ಟು ಪುಣ್ಯವನ್ನು ಕಟ್ಟಿಕೊಳ್ಳಿ ಸಾಹುಕಾರ, ಪುಣ್ಯವನ್ನು ಕಟ್ಟಿಕೊಳ್ಳಿ. ಅದು ಪುಣ್ಯ. ಏ ಹೇಮಂತ್, ಪಾಪ ಪುಣ್ಯದ ಕೆಲಸ ಈ ವಿಷ ಸರ್ಪಗಳ ಮುಂದೆ ಚಲ್ಲ ಶೂನ್ಯ. ಲೇ ತಮ್ಮ ಹೇಮಂತ, ಸಾಲ ಮಾಡಿ ವಾಲಿ ಇಟ್ಕೊಳ್ಳುವ ಆಸೆ ಯಾಕೆ ಬೇಕು ನಿನಗಂತೀನಿ? ತಲಾಟಿ ಅವರೇ, ನನ್ನ ತಮ್ಮನನ್ನು ಜಾಮೀನ ಮೇಲೆ ಜೈಲಿನಿಂದ ಬಿಡುಗಡೆ ಮಾಡಕ್ಕೆ ಹಣವನ್ನು ಬೇಕು ಗುಮಾಸ್ತರೆ, ಹಣವನ್ನು ಬೇಕು. ಜಾಮೀನು? ಏ ಹೇಮಾ,
ಹೇಮಂತ್ ಜನ ಜನ ಅನ್ನುವ ಕಾಂಚನ ಕೊಟ್ಟು ಬಿಡಿಸಿಕೊಂಡು ಬಾ ಎಂದು ಹೇಳೋಕೆ ನಾವೇನು ನಿನ್ನ ಸ್ನೇಹಿತರ ಇಲ್ಲ ನಿನ್ನ ಸಂಬಂಧಿಕರ ನಾ ಹಣ ಕೊಡಕ್ಕೆ ನೋಡು ಹೇಮಂತ್ ಖಾಲಿ ಪತ್ರಕ್ಕೆ ಸಹಿ ಹಾಕಿದ್ರೆ ಮಾತ್ರ ಹಣ ಕೊಡುತ್ತೇವೆ ಏನಂತ್ಯ ಹೇಳು ಮಾತನಾಡಬೇಡಿ ಸೌಕರಿ ಇನ್ನೆರಡು ತಿಂಗಳಲ್ಲಿ ನಿಮ್ಮ ಸಾಲ ಮುಟ್ಟಿದ್ದರೆ ಕೊಡಿ ಹಣವನ್ನು ಸೌಕರಿ ಕೊಡಿ ಹಣವನ್ನು ಋಣಮುಕ್ತ ಹೇ ಹೇಮಂತ್ ಬಹಳ ವಿದ್ಯಾವಂತ ನನ್ನ ಮಗ ನೀನು ಮೊದಲು ಸಾಲ ಕೊಡು ಇಲ್ಲವಾದರೆ ಮಗನೇ ಪತ್ತೆಗೆ ಸಯ್ಯಾಕು ಸಾಲ ಕೊಡ್ತೀನೆಂದು ಋಣಮುಕ್ತನಾಗು ಸೌಕರಿ ಈ ಸಮಯದಲ್ಲಿ ಹೀಗೆಲ್ಲ ಮಾತನಾಡಬೇಡಿ ಸೌಕರಿ ನಿಮ್ಮ ಮರಳಿಯನ್ನ ವಾಪಸ್ ಕೊಡಲಿಲ್ಲಂದರೆ ನಿಮ್ಮ ಮನೆಯಲ್ಲಿ ಎರಡು ತಿಂಗಳ ಜೀತಾಳಾಗಿ ದುಡಿಯುತ್ತೀನಿ ಸೌಕರಿ ದುಡಿಯುತ್ತೀನಿ ಸಾಯೋವರೆಗೂ ಜೀತದ ಆಳಾಗಿ ದುಡಿಯೋದು ಬೇಡ ಎಷ್ಟು ಹಣ ಬೇಕು ಕೇಳು ಕಣ್ಣು ಮುಚ್ಚಿ ಕೊಡುತ್ತೇನೆ ಆದರೆ ಒಂದೇ ಒಂದು ರಾತ್ರಿ ನನ್ನ ಮಂಚಕ್ಕೆ ಕಳಿಸಿಕೊಡು ಆ ನಿನ್ನ ಹೆಂಡತಿ ಹೇ ಮಾಡಲು ಮಗನೇ ನನ್ನ ತಾಳಿ ಕಟ್ಟಿದ ಹೇಮನಳ್ಳು ನನ್ನ ಹೆಂಡತಿ ನೀವು ನಿನ್ನ ಮಂಚಕ್ಕೆ ಕಳಿಸಲಕ್ಕೆ ನಾನೇನು ಸೆಂಡನ್ ಅಂತ ತಿಳಿದಿರುವ ಮಗನೇ ಮಗನೇ ನನ್ನ ಮನೆಯಲ್ಲಿ ಸಗಣೆಯ ಕೆಲಸ ಮಾಡು ಮಗನೇ ಒಂದು ದಿವಸ ನನ್ನ ಬೋರಿನ ಹೊಲ ನಿನ್ನ ಹೆಸರ ಮೇಲೆ ಬರೆದು ಕೊಡುತ್ತೇನೆ ನಮಗೆ ಕೆಲಸಕ್ಕೆ ಹಚ್ಚುವ ಅಷ್ಟು ಶ್ರೀಮಂತನಾದೆಯ ಮಗನೇ ಸವಾಂಡ ಕಟ್ಟಿ ಹಾಕಿ ಈ ಮಗನನ್ನು ಕಲ್ಲು ಕಂಬಕ್ಕೆ ಹೇಮಂತ್ ಏನಂದೆ ಮುರುಗೋಡು ಮೂವತ್ತಳ್ಳಿಗೆ ಅಗರ್ಭ ಶ್ರೀಮಂತ ಸರದಾರ ಎನಿಸಿಕೊಂಡಿರುವ ನರನಾಗನಿಗೆ ಎರಡು ಎಕರೆ ಅದು ಹೇಮಂತ್ ನನ್ನ ಮನೆಯಲ್ಲಿ ಕೆಲಸ ಸಗಣಿ ಮಾಡು ಮಗನೇ ಹತ್ತು ಎಕರೆ ಅಲ್ಲ 20 ಎಕರೆ ನಿನ್ನ ಹೆಸರು ಮೇಲೆ ಬರೆಸ್ತೀನಿ ಏ ಪುಂಡ ತೆಗೆದುಕೊಂಡು ಬಾರೆ ಮಗನೇ ಚಾಟಿ ತಗೋರಿ ದಿನಾರ ಚಾಟಿ ಸಹಿಸಿಕೊಲೆ ಮಗನೇ ಈ ಶ್ರೀಮಂತರ ನಾಗನ ಸಿಹಿ ಒಡೆತವನ್ನು ನಮಗೆ ಸ್ವಚ್ಛನಿಂದ ಮಾತನಾಡಿ ನಮಗೆ ಹೇಳಿರುವಿಯಾ ಬಡಪಾಯಿ ನನ್ನ ಮಗನೇ ನರನಾಗ ಕಾಯಿಲ್ಲೇ ಚಾಟಿಯನ್ನು ಮಗನೇ ಕೊಟ್ಟ ಸಾಲದ ಬಡ್ಡಿಯನ್ನು ಸುಕ್ತ ಸಮೇತ ಹರಿದುಕೋ ಮಗನೇ ಅಲ್ಲ
ಅಲ್ಲೇಪ ತಮ್ಮ ಹೇಮ್ಯಾ ಕೈಯಾಗ ಕಡ್ಡಿ ಕೋಟ್ ಹೇಳಿನಲ್ಲೋ ಕೇಳಲ ನನ್ನ ಮಾತ ಅನುಭವಿಸ್ ಮಗನಿಗ ಲೇಹಮಾನ್ ಈ ಪತ್ರಕ್ಕೆ ಸಹಿ ಹಾಕಿದ್ರೆ ಸರಿ ಇಲ್ಲವಾದರೆ ನಿನ್ನ ಸಾವಿನ ಮನೆಗೆ ಸೇರುವುದು ಖಂಡಿತ ಪ್ರಾಣ ಬಿಡುತ್ತು ಹೊರತು ಪತ್ರಕ್ಕೆ ಸಹಿ ಹಾಕಲ್ಲ ಸಾವುಕಾರೇ ಸಹಿ ಹಾಕಲ್ಲ ಹಾಗಾದರೆ ಬಿಡು ಮಗನೇ ಪ್ರಾಣ ಬಿಡ್ರಿ ಪಾದಣ್ಯಾರ ಹಿಂಗ ಹೊಡ್ಯಾಕತ್ರ ಸತ್ತಿಗಿತ್ತಾನಂತೀನಿ ಪಂಟ ಪಟ್ಟಿ ಮಕ್ಕಳು ಬಿಡಿಯು ನಮ್ಮ ಅಣ್ಣನನ್ನು ರಾಜಚಂದ್ರ ಜೈಲಿನಿಂದ ತಪ್ಪಿಸಿಕೊಂಡಿರುವ ಯಾಕೊನ್ನೆ ಕಂಟ ಜಾಮೀನ ಮೇಲೆ ಬಿಡುಗಡೆಯ ಬಂದ ಗಂಡ ಗರುಡ ಕಣೋ ಇವನು ಗಂಡ ಗರುಡ ರಾಜೇಂದ್ರ ಗಂಡನೆಂದು ಓಡಿ ಬಂದರೆ ಮಗನೇ ಗಂಡಸ್ತನವನ್ನು ಕತ್ತರಿಸಿ ಹಾಕಿ ಈ ಊರ ನರಿ ನಾಯಿಗಳೇ ಆಗ್ಲಿಲ್ಲ ಮಗನೇ ಅಂದರೆ ನನ್ನ ಹೆಸರು ನರನಾಗನೇ ಅಲ್ಲ ಬಂಡಂಬ ಬೆಂಕಿ ನಂದಿಸಲು ಮೇಘರಾಜನಂತೆ ಅವತಾರ ಎತ್ತಿ ಧರೆಗೆ ಬಂದರೆ ಅವನು ಈ ಗಂಟೆ ರಾಜೇಂದ್ರ ರಾಜೇಂದ್ರ ನಿನ್ನ ಕೈಯಲ್ಲಿ ಸತ್ತು ಹೋಗಲ್ಲು ನಮಗೇನು ಬಚ್ಚ ಮಾಡಿದೆಯಲ್ಲೇ ಕುನ್ನೆ ದೊರೆತಷ್ಟು ಹಸಿದ ಹೋಲಿಗಳು ನಾವು ಇನ್ನು ನಿಮ್ಮಣ್ಣನೊಂದಿಗೆ ದಫನ ಆಗುವ ಮಗನೇ ಈ ರಣಭೂಮಿಯಲ್ಲಿ ಸಂತ ಇಂದು ಸಿದ್ಧನಾಗಿ ಬಂದಿದ್ದಾನೆ ರಣಭೂಮಿಯಲ್ಲಿ ಹಾಗಾದರೆ ಈ ಪುಂಡ ಭಾರತ ಹಿಡಿದು ಈ ನಿಮ್ಮ ಸೀರ ಕತ್ತರಿಸಿ ಈ ನಮ್ಮ ತಾಂಡೆ ನಾಯಿಗೆ ಹಾಕಲು ನನ್ನ ಹೆಸರು ಈ ತಾಂಡೆ ಹುಲಿ ರಾಜೇಂದ್ರ ಲೇ ತಮ್ಮ ರಾಜೇಂದ್ರ ರಕ್ತ ಅರ್ಶಿನಿ ಅಂತ ಚಟ ಹಿಡ್ದ ಈ ಘಟ ಸರ್ಪಗಳ ಕೈಯಾಗ ಸಿಕ್ಕ ನಿನ್ನ ಘಟ ಚಂಡಿನ ಅಂತ ಹಾರಾಡುದಂತರೂ ಮುಚ್ಚೋ ಬಾಯಿ ಮಗನ ಎಂಬ ಸಲಾಮ ಹೊಡೆಯಲು ನಾನೇನು ಸಿಕಂಡಲ್ಲಲೇ ಈ ರಾಜೇಂದ್ರ ಎಂತ ಘಟ ಸರ್ಪಗಳನ್ನು ಹೆಡೆಮರಿ ಕಟ್ಟಿ ಆಕಾಶದತ್ತೆ ಹೊತ್ತೊಯ್ದು ನಿಮ್ಮ ಚಂಡಗಳನ್ನು ಆಡಿಸಿ ಬಿಡ್ತೇನೆ ಮಗನೇ ಇದೇ ಈ ರಣಭೂಮಿಯಲ್ಲಿ ನಿಲ್ಲಪ್ಪ ನಿಲ್ಲು ಈ ಪಾಪಿಗಳನ್ನು ಕೊಂದು ನೀನೇಕೆ ಜೈಲನ್ನು ಭುಗಿಸುವೆ ಬಿಟ್ಟು ಬಿಡಪ್ಪ ಈ ಪಾಪಿಗಳನ್ನು ಜೀವನ ಮಾಡಿಕೊಳ್ಳಿ ಲೇ ಮಕ್ಕಳ ನಮ್ಮಣ್ಣನ ಮುಖ ನೋಡಿ ನಿಮಗೆ ಜೀವದಾನ ಮಾಡ್ತಾ ಇದ್ದೀನಿ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ನಿಮ್ಮ ಹೆಣ ಹರಿದು ತಿಂತು
ವರ್ಷ ಬಾಣ ಹೋಗನ ಏನಾರು ಹಾರ್ಯಾರಿ ಸಿಗರಾಡಿದರೆ ನಾನು ಸತ್ತು ಹೊರತಿದ್ದೇನೆ ಹೋಗೋ ಮಾತೆ ಇಲ್ಲ ರಾಜೇಂದ್ರ ಹೋಗೋಣ राजा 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 इडी राज्य के इवने नर नागने दोरे ಇಂದು ನಮ್ಮ ಕಣ್ಮುಂದೆ ಸಿಕ್ಕಂತೆ ಮಾತನಾಡಿ ನಿಮ್ಮಣ್ಣನನ್ನು ನಮ್ಮ ಬಂಧನದಿಂದ ಬಿಡಿಸಿಕೊಂಡು ಹೋದೆಯ ಮಗನೇ ನೀನು ಸತ್ತಂತೆ ರಾಜೇಂದ್ರ ಇಂದು ಸಾವಿನ ಮನೆಯಿಂದ ತಪ್ಪಿಸಿ ಹೋದೆಯ ಬಚ್ಚ ಮುಂದೆ ಇದೆ ನಿನಗೆ ಮರಣ ಬಾರಿಯ ಅಲ್ರಿ ಅಪ್ಪ ದಣ್ಯಾರ ಮುಂದಿದ್ದಾಗ ಕೈ ಬಿಟ್ರಿ ಇನ್ನು ಅವ್ರು ಹೋದ ಮೇಲೆ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ ಅಂತ ಹರಿಯಾಡ್ಲಿಕ್ಕತ್ತೀರಿ ಅದೇನೋ ಅಂತಾರಲ್ರಿ ಉತ್ತರ ಕುಮಾರನ ಪೌರುಷ ಒಲೆ ಮುಂದಷ್ಟ ಅಂತ ಹೇಳಿ ಹಿಂಗಾದ್ರಿ ನಿಮ್ಮ ಬಾಳೆ ಮಗನೇ ತಲಾಟಿ ಉಚ್ಚಲೇ ಬಾಯಿ ಅಲ್ರಿ ಸಾವುಕಾರ ನನ್ನ ಬಾಯಿ ಮುಚ್ಚಾಕಂತೂ ಎತ್ತಿದ ಕೈರಿ ನೀವು ಹೇಮಂತ್ ಮತ್ತ ಅವ್ರ ತಮ್ಮ ರಾಜೇಂದ್ರ ನಿಮ್ಮ ಬಾಯಿ ಬಂದ್ ಮಾಡಿ ಹೋದ್ರ ಬರ್ಲಿಲ್ಲ ನಾನಾ ಒಂದು ಏ ವಿಷಕಂಠ ಆ ನನ್ನ ಮಗನಿಗೆ ಮುಗಿಸಲಾಕೆ ಹೊಸ ಪ್ಲಾನ್ ಸೃಷ್ಟಿಸೋಣ ಹೋಗೋಣ ನಡಿ ತಡ್ರಿ ದಣ್ಯಾರ ಆ ಕೆಲ್ಸ ನಿಮ್ ಕೈಯಾಗ ಆಗುಲ್ರಿ ಆ ಕೆಲ್ಸ ಮಾಡಾಕ ಈ ಒಬ್ಬ ಗಂಡುಲಿದಾನ್ರಿ